ಕರ್ನಾಟಕ ಮಾತೆ ಕಿ ಜನನಿಯ ಜೋಗುಳವೇ ಜಗಘೋಷ ಜನನಿಗೆ ಜೀವವು ನಿನ್ನಾವೇಶ ಜನನಿಯ ಜೋಗುಳವೇ ಜಗಘೋಷ ಜನನಿಗೆ ಜೀವವು ನಿನ್ನಾವೇಶ ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ ಕನ್ನಡ ಎಂದರೆ ಬರೀ ಭಾಷೆಯಲ್ಲ, ಅದರ ಅರ್ಥ ಬಹಳ ಹಿರಿದಾಗಿದೆ. ಕನ್ನಡ ನುಡಿಯೇ ಮಾಣಿಕ್ಯ, ಕನ್ನಡ ನುಡಿಯೇ ಸಂಪತ್ತು. ಆತ್ಮೀಯರೇ, ನಮ್ಮ ನಾಡು ಕನ್ನಡ ನಾಡು, ಶ್ರೀಗಂಧದ ಬೀಡು. ಕಲೆ, ಸಾಹಿತ್ಯ, ಸಂಸ್ಕೃತಿ, ವಾಸ್ತುಶಿಲ್ಪಕ್ಕೆ ಹೆಸರಾದ ನಮ್ಮ ನಾಡು ಕನ್ನಡ ನಾಡು. ಈ ನಮ್ಮ ಕನ್ನಡ ನಾಡನ್ನು ಕರುನಾಡು, ಕಪ್ಪು ಮಣ್ಣಿನ ನಾಡು ಎಂದು ಕರೆಯುತ್ತಾರೆ. ಇಂತಹ ನಾಡಿನಲ್ಲಿ ಜನಿಸಿರುವುದು ನಮ್ಮ ಪುಣ್ಯವೆಂದೇ ಹೇಳಬೇಕು. ನಾವೆಲ್ಲರೂ ನವೆಂಬರ್ 1ನೇ ತಾರೀಕು ಅತ್ಯಂತ ಸಂಭ್ರಮ ಸಡಗರದಿಂದ ಜಾತಿ, ಮತ, ಧರ್ಮಗಳ ಮೇರಿಯನ್ನು ಮೀರಿ ಎಲ್ಲರೂ ಒಗ್ಗೂಟಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತೇವೆ. 1973ರಲ್ಲಿ ಕನ್ನಡ ಪ್ರೇಮಿಗಳು ಹಂಪಿಗೆ ಆಗಮಿಸಿ ಭುವನೇಶ್ವರಿ ತಾಯಿಯನ್ನು ನಾಡದೇವತೆ ಎಂದು ಸ್ವೀಕರಿಸಲಾಯಿತು. ಈ ಸಂದರ್ಭದಲ್ಲಿ ನಾನು ಕನ್ನಡ ರಾಜ್ಯೋತ್ಸವದ ಹಿನ್ನೆಲೆಯನ್ನು ಕುರಿತು ಒಂದೆರಡು ಮಾತುಗಳನ್ನು ಆಡಲು ಬಯಸುತ್ತೇನೆ. ಆತ್ಮೀಯರೇ, 1947ರಲ್ಲಿ ಭಾರತಕ್ಕೆ ಸ್ವತಂತ್ರ ಸಿಕ್ಕ ನಂತರ ಅಂದಿನ ಮೈಸೂರು ಮಹಾರಾಜರಾದ ಶ್ರೀ ಜಯಚಾಮರಾಜೇಂದ್ರ ಒಡೆಯರ್ ಅವರು ತಮ್ಮ ರಾಜ್ಯವನ್ನು ಭಾರತ ದೇಶಕ್ಕೆ ವಿಲೀನ ಮಾಡಲು ಒಪ್ಪಿದರು. ಹೀಗಾಗಿ 1950ರಲ್ಲಿ ಮೈಸೂರು ಭಾರತದ ಒಂದು ರಾಜ್ಯವಾಯಿತು. 19ನೇ ಶತಮಾನದ ಮಧ್ಯಭಾಗದಲ್ಲಿ ಭಾರತ ದೇಶಗಳ ವಿಲೀನೀಕರಣ ಆರಂಭವಾಯಿತು. 1956ರಲ್ಲಿ ರಾಜ್ಯದ ಪುನರ್ ವಿಂಗಡಣಾ ಕಾಯ್ದೆಯ ಜಾರಿಯೊಂದಿಗೆ ಮುಕ್ತಾಯಗೊಂಡಿತು. ಕೂರ್ಗ್, ಮದ್ರಾಸ್, ಹೈದರಾಬಾದ್ ಮತ್ತು ಮುಂಬೈನ ಸಂಸ್ಥಾನಗಳ ಕೆಲವು ಪ್ರದೇಶಗಳು ಮೈಸೂರು ರಾಜ್ಯಕ್ಕೆ ಸೇರಲ್ಪಟ್ಟು ಅನಂತರ 1973ರಲ್ಲಿ ಮೈಸೂರು ರಾಜ್ಯವನ್ನು ಕರ್ನಾಟಕ ರಾಜ್ಯವೆಂದು ಪುನರ್ ನಾಮಕರಣ ಮಾಡಲಾಯಿತು. ಆಗ ಕರ್ನಾಟಕದಲ್ಲಿ 19 ಜಿಲ್ಲೆಗಳಿದ್ದು ಶ್ರೀಮಾನ್ ದೇವರಾಜ ಅವರು ಮುಖ್ಯಮಂತ್ರಿಗಳಾಗಿದ್ದರು. ಈ ಸವಿ ನೆನಪಿಗಾಗಿ ನವೆಂಬರ್ 1ರಂದು ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸಿಕೊಂಡು ಬರಲಾಗಿದೆ. ಇನ್ನು ನಾವು ನಮ್ಮ ಬಾವುಟದ ಬಗ್ಗೆ ತಿಳಿಯೋಣ. ನಮ್ಮ ಬಾವುಟವನ್ನು ಪ್ರಥಮ ಬಾರಿಗೆ ಕನ್ನಡ ಹೋರಾಟಗಾರರಾದ ಎಂ ರಾಮಮೂರ್ತಿಯವರು ವಿನ್ಯಾಸ ಮಾಡಿದರು. ಈ ಬಾವುಟವು ಹಳದಿ ಕೆಂಪು ಬಣ್ಣವನ್ನು ಹೊಂದಿದೆ. ಇದು ಕೇವಲ ಬಾವುಟವಲ್ಲ, ಈ ಬಾವುಟವು ಕನ್ನಡಿಗರ ಭಾವೈಕ್ಯತೆಯ ಸಂಕೇತವಾಗಿದೆ ಹಾಗೂ ಕನ್ನಡಾಂಬೆಯ ಅರಿಶಿನ ಕುಂಕುಮ ಸಂಕೇತವಾಗಿದೆ. ಕೆಂಪು ಬಣ್ಣ ಅಭಿವೃದ್ಧಿ ಹಾಗೂ ಧೈರ್ಯವನ್ನು ಸೂಚಿಸುತ್ತದೆ. ಹಳದಿ ಬಣ್ಣವು ಶಾಂತಿ ಮತ್ತು ಆರೋಗ್ಯಕರವಾದ ಸಮಾಜವನ್ನು ಸೂಚಿಸುತ್ತದೆ. ಕನ್ನಡ ಧ್ವಜವು ರಾಷ್ಟ್ರಧ್ವಜದ ಸ್ವಲ್ಪ ಕೆಳಕ್ಕೆ ಎಲ್ಲಾ ಸರ್ಕಾರಿ ಕಟ್ಟಡಗಳ ಮೇಲೆ ಹಾರಾಡುವುದನ್ನು ನಾವು ನೋಡಬಹುದು. ಕನ್ನಡ ಭಾಷೆಯು ಬರೀ ಭಾಷೆ ಮಾತ್ರ ಆಗದೆ ನಮ್ಮೆಲ್ಲರೂ ಉಸಿರಾಗಬೇಕು. ಈ ರಾಜ್ಯೋತ್ಸವ ಬರೀ ನವೆಂಬರ್ ತಿಂಗಳಿಗೆ ಮಾತ್ರ ಸೀಮಿತವಾಗದೆ ತನು ಕನ್ನಡ, ಮನ ಕನ್ನಡ, ನುಡಿ ಕನ್ನಡ ಆಗಬೇಕು. ಜೈ ಕರ್ನಾಟಕ ಮಾತೆ, ಕನ್ನಡಂ ಗೆಲ್ಗೆ. ಧನ್ಯವಾದಗಳು.
राष्ट्र हमारा, विजयी विश्व द्विरंगा प्यारा, झंडा ऊंचा रहे हमारा, झंडा ऊंचा रहे हमारा। इस झंडे के नीचे निर्भय ले स्वराजय अविचल निश्चय। बोलो भारत माता की जय, बोलो कन्नड़ माता की जय। स्वतंत्रता ही ध्येय हमारा, झंडा ऊंचा रहे हमारा। बोलो भारत माता की जय, बोलो कन्नड़ माता की जय। ಒಂದೇ ಮನಸ್ಸು ಒಂದೇ ನೀತಿ ಬೇಕು, ನಮ್ಮ ನಾಡಿನ ಮಕ್ಕಳೆಲ್ಲರೂ ಒಂದುಗೂಡಬೇಕು। ಒಂದೇ ಮಾತು ಒಂದೇ ಮನಸ್ಸು ಒಂದೇ ನೀತಿ ಬೇಕು, ನಮ್ಮ ನಾಡಿನ ಮಕ್ಕಳೆಲ್ಲರೂ ಒಂದುಗೂಡಬೇಕು। ಜಾತಿ ಎರಡೇ ಎರಡು, ಗಂಡು ಹೆಣ್ಣು ಎಂದು, ಜಾತಿ ಎರಡೇ ಎರಡು, ಗಂಡು ಹೆಣ್ಣು ಎಂದು, ಜಾತಿಯಂತೆ ನೀವು। ಈ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಆಗಮಿಸಿದ ತಮಗೆಲ್ಲರಿಗೂ ಪೇಷನ್ಸ್ ಇಂದ ಕೂತ್ಕೊಂಡು ಕೇಳಿದ್ದೀರಾ, ನೋಡಿದ್ದೀರಾ, ನಿಮಗೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು। ಹಾಗೆ ನಮ್ಮನ್ನೆಲ್ಲ ಈ ಸಂಗೀತ ಮೂಲಕ ಮನೋರಂಜಿಸಿದ ತಂಡದವರಿಗೆ, ಒಬ್ಬರಿಬ್ಬರಲ್ಲ ಎಲ್ಲ ತಂಡದವರಿಗೆ ಎಲ್ಲರಿಗೂ ಧನ್ಯವಾದಗಳು। ಹಾಗೆ ನಮ್ಮ ಕೇರ್ ಟೇಕರ್ ಅವರಿಗೂ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ, ಇನ್ನೊಮ್ಮೆ ಕರ್ನಾಟಕ ರಾಜ್ಯೋತ್ಸವದ ಧನ್ಯವಾದಗಳು ಹೇಳ್ತಾ